ಅಫ್ಜಲ್ಪುರ್ ತಾಲೂಕಿನ ದೇಸಾಯಿ ಕಲ್ಲೂರು ಗ್ರಾಮದ ಐತಿಹಾಸಿಕ ಶ್ರೀ ಸಿದ್ದೇಶ್ವರ ದೇವಾಲಯದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿ ಸೋಮವಾರ ಹಲವು ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಪಲ್ಲಕ್ಕಿ ಮಹೋತ್ಸವ ಹಮ್ಮಿಕೊಳ್ಳಲಾಗುತ್ತಿದೆ. ಹೀಗಾಗಿ ಕಲಬುರಗಿ ಒಳಗೊಂಡಂತೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನಿತ್ಯ ನೂರಾರು ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಕ್ಕೆ ಭೇಟಿ ಕೊಟ್ಟು ತಮ್ಮ ಹರಕೆ ತೀರಿಸುತ್ತಿದ್ದಾರೆ. ದೇಸಾಯಿ ಕಲ್ಲೂರು ಗ್ರಾಮದ ಶ್ರೀ ಸಿದ್ದೇಶ್ವರ ದೇವಾಲಯಕ್ಕೆ ಸುಮಾರು 300 ವರ್ಷಗಳಷ್ಟು ಭವ್ಯ ಇತಿಹಾಸವಿದ್ದು ನೂರಾರು ಕಂಬಗಳ ಈ ದೇವಾಲಯಕ್ಕೆ ಪೌರಾಣಿಕ ಐತಿಹ್ಯವೂ ಇದೆ. ಚೈತ್ರ ಮಾಸದ ಧವನದ ಹುಣ್ಣಿಮೆಯಂದು ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಜಾತ್ರೆ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗುತ್ತದೆ. ಆ ದಿನದಂದು ರಥೋತ್ಸವ ಹಾಗೂ ತೇರು ಎಳೆಯುವ ಕಾರ್ಯಕ್ರಮ ನಡೆಯುತ್ತದೆ. ಜಾತ್ರೆಯ ವಿಶೇಷವಾಗಿ ಇಡೀ ತಿಂಗಳು ನಿರಂತರವಾಗಿ ಪುರಾಣ ಕಾರ್ಯಕ್ರಮ, ಪ್ರವಚನ, ಭಜನೆ ಮತ್ತು ಕೀರ್ತನೆಯ ಜೊತೆಗೆ ನಿರಂತರ ದಾಸೋಹ ಸಹ ಹಮ್ಮಿಕೊಳ್ಳಲಾಗುತ್ತದೆ. ದೇಸಾಯಿ ಕಲ್ಲೂರು ಗ್ರಾಮದ ದೇಶ್ಮುಖ್ ಕುಟುಂಬದ ವತಿಯಿಂದ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ವಾಡಿಕೆಗಳನ್ನು ನೆರವೇರಿಸಲಾಗುತ್ತದೆ, ಸಂಪ್ರದಾಯಗಳನ್ನು ನೆರವೇರಿಸಲಾಗುತ್ತದೆ. ಪ್ರತಿ ಶ್ರಾವಣ ಮಾಸದ ಎಲ್ಲ ಸೋಮವಾರಗಳಂದು ಪಲ್ಲಕ್ಕಿ ಉತ್ಸವ ಹಮ್ಮಿಕೊಳ್ಳುವುದರ ಜೊತೆಗೆ ನಿರಂತರ ದಾಸೋಹ ನಡೆಯುವುದು ಶ್ರೀ ಸಿದ್ದೇಶ್ವರ ದೇವಾಲಯದ ಹೈಲೈಟ್. ಹಾಗಾಗಿ ಶ್ರಾವಣ ಮಾಸದ ಸೋಮವಾರಗಳಂದು ದೇವಾಲಯಕ್ಕೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ಹರಕೆ ತೀರಿಸುತ್ತಾರೆ. ಇನ್ನು ದೇಸಾಯಿ ಕಲ್ಲೂರು ಗ್ರಾಮದ ಶ್ರೀ ಸಿದ್ದೇಶ್ವರ ದೇವಾಲಯದ ಪ್ರಮುಖ ಹೈಲೈಟ್ ಎಂದರೆ ಈ ದೇವಾಲಯಕ್ಕಾಗಿಯೇ ಸುಮಾರು 300 ವರ್ಷಗಳ ಹಿಂದೆ ನಿರ್ಮಿಸಲಾಗಿರುವ ಸಂಪೂರ್ಣ ಕಬ್ಬಿಣದ ತೇರು. ಈ ತೇರಿಗೆ 6 ಕಬ್ಬಿಣದ ಗಾಲಿಗಳಿದ್ದು ಪ್ರತಿ ಗಾಲಿ ಬರೋಬ್ಬರಿ 20 ಅಡಿ ಎತ್ತರವಿದೆ. ವಿಶೇಷವೆಂದರೆ ದೇಶದ ಯಾವುದೇ ದೇವಾಲಯದಲ್ಲಿ ಹೀಗೊಂದು ಸಂಪೂರ್ಣ ಲೋಹ ಸಮೃದ್ಧ ತೇರು ಎಲ್ಲಿಯೂ ಕಾಣಸಿಗುವುದಿಲ್ಲ ಎಂದು ದೇಸಾಯಿ ಕಲ್ಲೂರು ಗ್ರಾಮದ ಸಿದ್ದರಾಮ್ ಅರ್ಧರೊಟ್ಟಿ ಅವರು ಮಾಹಿತಿಯನ್ನು ನೀಡುತ್ತಾರೆ. ಇದು ದೇಸಾಯಿ ಕಲ್ಲೂರು ಅಂತ ಅಫ್ಜಲ್ಪುರ ತಾಲೂಕಿನ ಗುಲ್ಬರ್ಗ ಜಿಲ್ಲೆಯ ಊರು. ಮತ್ತು ಇದೇನಪ್ಪ ಅಂದ್ರೆ ಸುಮಾರು 12 ತಲೆಮಾರಿನಿಂದ ಹಿಂದೆ ಹುಟ್ಟಿದಂಥ ಊರು. ಇಲ್ಲಿ ಊರಿಗೆ ಮೇನ ತಳಪಾಯ ಹಾಕಿದವ್ರು ಅಂದ್ರೆ ದೇಶ್ಮುಖ್ ಮಂತಂದವರು. ಇವರು ಆ ದೇಶ್ಮುಖ್ ಮಂತ್ರದವರು ಏನು ತಳಪಾಯ ಹಾಕಿದ್ರು ಮತ್ತು ಅವರು ಆದಿದೇವರಾದಂಥ ಸಿದ್ದೇಶ್ವರ ಅಂತೇಳಿ. ಮೂಲ ಸಿದ್ದೇಶ್ವರ ಯಾರಪ್ಪ ಅಂದ್ರೆ ಇವರು ಉಜ್ಜಯಿನಿ ಪೀಠದ ಒಬ್ಬ ಜಗದ್ಗುರುಗಳು. ಅವರು ಸಂಚಾರ ಮಾಡ್ತಾ ಮಾಡ್ತಾ ಬಂದು ಇಲ್ಲೇನದ ಅವರು ತಮ್ಮದು ಒಂದು ನೆಲೆ ಸ್ಥಾಪಿಸ್ಯಾರ. ಅದಕ್ಕೆ ನಾವು ಆ ಪಂಚಾಯಚೇರಿ ಪೀಠದ ಇದು ಒಂದು ಶಾಖಾ ಅಂತ ಅಂದ್ಕೊಂಡಿದ್ದೀವಿ. ಇದೆಲ್ಲ ಯಾವ ರೀತಿ ಮಾಹಿತಿ ಅಂದರೆ ಹಿಂದಿನ ಹಿರಿಯರು ಹೇಳಿದ ಮಾಹಿತಿನೇ, ನಮಗೆ ಪೂರ್ಣ ಗೊತ್ತಿಲ್ಲ. ಹಿಂದಿನ ಹಿರಿಯರು ಹೇಳಿದ್ದು ಮತ್ತು ಆಗಾಗ ಜಗರುಗಳು ಪಂಚಾಯಚಾರ ಪೀಠದವರು ಎಲ್ಲ ಪಂಚಾಯಚಾರ ಪೀಠದವ್ರು ಬಂದು ಬಂದು ಹೋಗ್ತಾರೆ. ಅದ್ರ ಜೊತೆಗೆ ಏನದ ದೇಶ್ಮುಖರು ಭಾಳ ಅಂದ್ರೆ ಭಾಳ ಭಕ್ತಿ ಉಳ್ಳೋರಾಗ್ಯಾರ. ಮತ್ತು ಭಕ್ತಿ ಸಮರ್ಪಣೆ ಮಾಡೋ ದೃಷ್ಟಿಯಿಂದ ದೇಶ್ಮುಖರು ತಮ್ಮ ಹಿಂದಿನ ತಲೆಮಾರಿನವರು ಏನು ಮಾಡ್ರಪ್ಪ ಅಂದ್ರೆ ತಮ್ಮ ಭಕ್ತಿ ಸಮರ್ಪಣೆ ಮಾಡೋದಕ್ಕಾಗಿ ಕಬ್ಬಣ ತೇರ ಪ್ರಪಂಚದಾಗೆ ಅದು ಒಂದು ವಿಶ್ವವಿಖ್ಯಾತಿ ಪಡೆದು. ಅದರ ವಿಶೇಷತೆ ಏನಪ್ಪ ಅಂದ್ರೆ 6 ಚಕ್ರ ಹೊಂದ್ಯದ ಮತ್ತು ಸಂಪೂರ್ಣ ತಳದಿಂದ ಪೂರ ಕಳಸದವರೆಗೂ ಪೂರ್ಣ ಅದು ಲೋಹದಾಗೆ ಅದು ಕಬ್ಬಿಣದಾಗದ.
ಅದಕ್ಕಾಗಿ ಅದು ವಿಶ್ವವಿಖ್ಯಾತಿ ಪಡೆದು ಮತ್ತು ಅತಿ ಪ್ರಸಿದ್ಧಿ ಪಡೆದದ. ಸಾವಿರಾರು ಮಂದಿ ದೂರದೂರಿನ ಭಕ್ತರೆಲ್ಲರೂ ಬಂದು ಬಂದು ನೋಡಿಗ್ಯಾರ. ಅದು ತೇರಾಗಂಥ ಸಂದರ್ಭದಲ್ಲಿ ಒಬ್ಬ ಸನ್ಯಾಸಿಗಳು ಅಂದರೆ ಗುಂಡಿಗೆ ತಳೆದವರು ಅವರು ಬಂದು ಕೂಡ ಇಲ್ಲೇ ತಮ್ಮದೆಲ್ಲ ಅನುಷ್ಠಾನ ತಮ್ಮದೆಲ್ಲ ಯೋಗ ಎಲ್ಲ ರೀತಿಯಲ್ಲಿ ಇಲ್ಲೆಲ್ಲ ಭಕ್ತರಿಗೆಲ್ಲ ತಮ್ಮದು ಏನು ಕಾಯಕ ಎಲ್ಲ ರೀತಿ ಅವರು ಅವರಿಗೆ ಸಮರ್ಪಣೆ ಮಾಡಿ ತಮ್ಮದು ಲೀಲಾಗಳೆಲ್ಲ ತೋರಿಸಿ ಅವರು ಈ ತೇರ ಕಟ್ಟಿಸಲಿಕ್ಕೆ ಮುಖ್ಯ ವಾಹಿನಿಯಾಗ್ಯಾರ. ಅದು ನಾವು ನೀವು ಯಾರು ಕೇಳಿದಂಥ ಒಂದು 300 ವರ್ಷದ ಹಿಂದಿನ ಆದಂಥ ಕಣ್ಣಿ. ಇದು ತೇರಿನ ಇತಿಹಾಸ ಹೇಳಬೇಕಂದ್ರೆ ಹುಟ್ಟಿದಂಥ ತೇರ ಸುಮಾರು 300 ವರ್ಷ ತನಕ ಎಳೆದಿದ್ದಿಲ್ಲ. ಅದು ಹುಟ್ಟಿದ ತೇರು ಒಟ್ಟ ಎಳೆದಿದ್ದಿಲ್ಲ. ಇತ್ತಿತ್ತಲಾಗಿ 12, 13, 21 ವರ್ಷ ಈಗ 20 ವರ್ಷ ಆಯಿತು. 2000 ಇಸವಿ ಹಿಡಿದು ಚಾಲು ಆಗಿ ಇಲ್ಲಿ ತನಕ 2001 ಚಾಲು ಆಗಿ ಇಲ್ಲಿ ತನಕ 21 ಸಾರಿ ತೇರು ಎಳೆದದ. ಮತ್ತು ತೇರಿಗೇನದ ಸಾಕಷ್ಟು ಸಾವಿರಾರು ಮಂದಿ ಕೂಡ್ತಾರೆ. ಒಂದು ಈ ಅಬ್ಜಪುರ ತಾಲೂಕದ ಅಂದ್ರೆ ದೊಡ್ಡ ಜಾತ್ರೆನೇ ಆಗ್ತದೆ ಇದು ದಾವನ ದುಣಿಗೆ. ಮತ್ತು ಇದು ಅಲ್ಲದೆ ಸಂಕ್ರಾಂತಿಗೂ ಜಾತ್ರೆ ಆಗ್ತದೆ. ಗುರುಪಾದಪ್ಪನ ಮಠದಾಗ ಇವು ಹೋಮ ಹವನ ಪಲ್ಲಕ್ಕಿ ಉತ್ಸವ ಈ ಊರಾಗ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಏನು ಕೊರತೆ ಇಲ್ಲ. ಶ್ರಾವಣ ಮಾಸದಾಗ 4 ಶ್ರಾವಣಗಳು ಶ್ರಾವಣ ಸೋಮವಾರಗಳು ಅಂಥೇಳಿ ಊರಾಗ ಪಲ್ಲಕ್ಕಿ ಮೆರವಣಿಗೆ ಆಗ್ತದೆ. ಜೊತೆಗೆ ಸಂಕ್ರಾಂತಿಗೆ ಮೆರವಣಿಗೆ ಆಗ್ತದೆ. ಊರು ಜಾತ್ರೆ ಅಂಥೇಳಿ ತೇರಿಂದು ಏನದ ದಾವನ ದುಣಿಗೆ ಮಾಡ್ತಾರೆ. ದಾವನ ದುಣಿ ದಿವಸ ಊರಾಗಿ ಊರಿನ ಪಲ್ಲಕ್ಕಿ ಮೆರವಣಿಗೆ ಮತ್ತು ಸಾಯಂಕಾಲ ರಥೋತ್ಸವ ಅದೇ ಟೈಮ್ನಾಗ ಏನದ ಒಂದು ತಿಂಗಳ ಪರ್ಯಂತ ಪುರಾಣ ಕಾರ್ಯಕ್ರಮ ನಡೀತದೆ. ಪುರಾಣ ಕಾರ್ಯಕ್ರಮ ಪೂರಾ ದೇಶಮುಖರು ಮಂದಿಯಿಂದ ಸಾಗಿ ಬಂದಂಥದ್ದು ಹಿಂದಿನ ಇತಿಹಾಸ. ಇವತ್ತಿನ ತರಿಗೆ ಹೋಗ್ತಾರೆ ಅವ್ರು ಬಿಟ್ಟಿಲ್ಲ. ಅಗದಿ ಭಾಳ ಅಂದ್ರೆ ಭಾಳ ಅಚ್ಚುಕಟ್ಟಾಗಿ ಭಕ್ತರದೆಲ್ಲರೂ ಮನಸೆಳೆಪ್ಲೆ ಪುರಾಣ ಜೊತೆಗೆ ದಾಸೋಹ ಅನ್ನದಾಸೋಹಕ್ಕೆ ಕೊರತೆ ಇಲ್ಲ. ಸಾಕಷ್ಟು ಭಕ್ತರು ಇಲ್ಲಿ ತಮ್ಮ ಭಕ್ತಿ ಸಮರ್ಪಣೆಯಾಗಿ ತನು ಮನದನ್ನ ಸೇವೆ ಸಲ್ಲಿಸ್ತಾನೆ ಬಂದಾರ. ಮತ್ತು ಇನ್ನೂ ಬರ್ತಾ ಬರ್ತಾ ಭಕ್ತರ ಸಂಖ್ಯೆ ಹೆಚ್ಚಿಗೆ ಆಗ್ತದೆ. ನಂಬಿದವ್ರಿಗೆ ಯಾರಿಗೂ ಈ ಸಿದ್ದೇಶ್ವರ ಕೈ ಬಿಟ್ಟಿಲ್ಲ. ಅವ ಆಶೀರ್ವಾದ ರೂಪ ಆಗಿ ಬಂದಂಥ ಭಕ್ತರಿಗೆಲ್ಲರೂ ನಿಮ್ಮ ಬದುಕು ಬಂಗಾರವಾಗಲೇ ತರಿಸ ನಾವು ಎಲ್ಲರೂ ಇವತ್ತಿನ ದಿವಸ ನಾ ಹೇಳ್ಬೇಕಂದ್ರೆ ಬಂಗಾರದ ಹರಕೆ ತೀರಿಸ್ಲಿಕ್ಕತ್ತಾರ ಭಕ್ತರು ಬಂಗಾರ ಏರ್ಸ್ಲಿಕ್ಕತ್ತಾರ. ತೇರಿನಡಿ 60 ಮೇಲದ್ರಿ ಹತ್ತಿರ ಒಟ್ಟು ತೇರಿನಡಿ ಸಂಪೂರ್ಣ ಕಬ್ಬಿಣದಾಗದ. ಅದು ತೇರ ತಯಾರಾಗಬೇಕಾದ್ರೂ 3 ರಚನಾಕಾರರು 3 ಅಳದು ಹೋಗ್ಯಾರದ್ರಾಗ. ಒಬ್ಬರು ತಳ ಟೊಂಕಪಟ್ಟೈತಿ ಅಲ್ಲಿತನ ಮಾಡ್ರ, ಮತ್ತೊಬ್ಬರು ನಡುವಿಂದು ಕಾಣಿ ಐತಿ ಅಲ್ಲಿತನ ಮಾಡ್ರ. ಲಾಸ್ಟ್ 3 ಕೈಯಾಗ ಮುಗಿದು ತೇರ. ಒಬ್ಬರಿಬ್ಬರು ರಚನಾಕಾರ ಕೈಯೇ ಮುಗಿದಿಲ್ಲ, 3 ಕೈ ಮುಗಿದವ್ರು. ಅದ್ಭುತವಾದಂಥ ತೇರ ಅದು ಜಾತ್ರೆ. ಇದು ದಾವನ ದುಣಿ ಚೈತ್ರ ಮಾಸ ದಾವನ ದುಣಿ ದಿವಸ ಜಾತ್ರೆ ಆಗ್ತದೆ. ಮತ್ತು ಅದಕ್ಕಿಂತ ಚೈತ್ರ ಮಾಸ ಚಾಲು ಆದ್ರಪ್ಲೇ ಹೋಳಿ ಹುಣ್ಣಿ ಬೂದಿದಿಂದ ಪುರಾಣ ಸಾದಂಥದ್ದು 1 ತಿಂಗಳ ಪರ್ಯಂತ ಪುರಾಣ ನಡೀತದೆ. ಜೊತೆಗೆ ಊರಾಗ ಧಾರ್ಮಿಕ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೆ ಇಲ್ಲಿ ನಿರಂತರ 1 ತಿಂಗಳ ದಾಸೋಗ ನಡೀತದೆ. ಈ ಪುರಾಣ ಕಾರ್ಯಕ್ರಮಗೆಲ್ಲ ಮೇನ್ ಅದು ನಡೆಸ್ಕೊಡೋನಂತಾರೆ ದೇಶಮುಖ ಮಂತ್ರಿಯವರು ನಡೆಸ್ಕೊಡ್ತಾರೆ. ನನ್ನ ಹೆಸರು ಸಿದ್ದಾರಾಮ್ ಅಂಥೇಳಿ, ಅರ್ಧ ರೊಟ್ಟಿ ಇದೇ ಕಲ್ಲೂರವರಿದ್ದೆವು. ಮತ್ತು ಊರಿಂದ ಎಲ್ಲ ಬರುವಂಥ ಇಲ್ಲಿ ಭಕ್ತರಿಗೆ ದೇವರ ಅನುಗ್ರಹ ಸದಾಕಾಲ ಇರ್ತದೆ. ಮತ್ತು ಇನ್ನೂ ಭಕ್ತಿ ಅಂತೂ ಎಲ್ಲ ಸಾರ್ವಜನಿಕರಿಗೆ ಹೆಚ್ಚಿಗೆ ಹೆಚ್ಚಿಗೆ ಆಗ್ಲಿಕ್ಕದ. ನಾವು ಒಂದೇ ಒಂದು ಹೆಗ್ಗಂದ್ರೆ ಭಕ್ತರು ಯಾವ ರೀತಿ ದೇವರಿಗೆ ಕಾಣಿಕೆ ಅರ್ಪಿಸ್ತಾರ ಅಲ್ಲಕ್ಕೆ ಒಂದು ಮುಂದಿನ ಬೆಳವಣಿಗೆ ಹೇಳ್ಬೇಕಂದ್ರೆ ಬಂಗಾರ ಏರ್ಸ್ಲಿಕ್ಕತ್ತಾರೀ ಅಂದ್ರೆ ಬಡವ ಬಂದಂಥ ಭಕ್ತರು ಎಲ್ಲ ತಮ್ಮ ಬದುಕು ಬಂಗಾರ ಆಗೋದಕ್ಕಾಗಿ ಬಂಗಾರ ರೂಪದಾಗ ಅವರು ತಮ್ಮ ಭಕ್ತಿ ಸಮರ್ಪಣೆ ಮಾಡ್ಲಿಕ್ಕತ್ತಾರ.